Hello friends, welcome to you all. In this video, we shall see how to study for general paper, which is the paper first in Karnataka State Eligibility Test. Karnataka Rajya Sahayaka Pradhyapakara Arhata Parikshayalli Samanya Gnana anta paper first irutala adanna yav riti study madidre namge exam alli hechige marks tagolodakke anukula agutte anta ee video dalli navu nodona. This is in brief about me. These are the exams that I have qualified. Paper first yavadar bagge irutte andre to check the teaching aptitude or teaching skill and research approach of the candidate. So candidate yav riti teach madakke arha nirdane athwa arha nirdale antheli check madodikke main e paper irutte. Next one is research approach. Andre samshodhaneyanna yav riti kaigolbeku antheli minimum steps athwa factors to consider yava vidha anta candidate ge artha agideyo illo antheli check madodikke ee general paper first irutte. So syllabus is divided into 10 units. Okay, so this is the official syllabus which I have taken from KSET website. So unit 1 enide andre teaching aptitude. So illi na yen study madabekappa andre teaching skills telkottiddaru nodri, teaching concept, objectives, learner characteristics, factors affecting teaching andre teacher matte learner ivribbara naduve communication agodakke तो यहाँ फैक्टर्सु अफेक्ट आगतवे अंत इवने ना स्टडी अरे सो बी एड यारादरू अथवा बी एड निम्मत्र इरुत्ते इदु ऑलरेडी नीवु स्टडी माडिरुत्तीरे अथवा निम्म फ्रेंड्स यारादरू बी एड यू कैन आस्क दि रिलेटेड स्टडी मटेरियल्स फ्रॉम युवर फ्रेंड्स अदरिंद नीवु नोट्स माड्कोंडु अथवा अवरिगे केळबहुदु विच बुक्स डिड यू रेफर अंत सो भाळष्टु ओदोदिन आवश्यकते इल्ल जस्ट बेसिक रीडिंग माडि क्वेश्चन पेपर्स नोड़े आ क्वेश्चन ओल क्वेश्चन पेपर मेलगढ़ सो यहा क्वेश्चन कंतुमेंगे अर्थ आगते सो बेस्ड ऑन दैट यू कैन ईजीली रीड. सो सेकेंड यूनिट इज रिसर्च अप्टिट्यूड अरे रिसर्च अरे संशोधन यीति कैंडिडेट अकस्मात संशोधन यूं टापिक कोट्रे अथवा टापिक सेलेक्टी यी संशोधने हौ टू कंडक्ट दि रिसर्च अंत यूनिटली कोट्टिरुत्तारे. सो इल्ली मेथड्स आफ् रिसर्च स्टेप्स व्हिच आर इन्वॉल्वड इन रिसर्च सो इल्ली आर्टिकल राइटिंग यहाँ रीति रिसर्च एथिक्स अरे ऐन रिसर्च एथिक्स अरे वबरतक इनफार्मेशन कद ना नमदे इनफार्मेशन कॉपी पेस्ट अब प्लेगरिज्म अंत करितारे अदनेबार्ड अदर रिसर्च देर आर् सम रिसर्च एथिक्स. सो यूनिट सेकंड यहाँ रेफर मोदे एनी रिसर्च मेथडोलॉजी बुक वन आफ् दि बुक सी एस कोथारी अंत रिसर्च मेथडोलॉजी आ बुक ओदबू दिस इज इन इंग्लिश. ओके नेक्स्ट बेस्ट सोर्स इज इंटरनेट यू कैन सर्च लाइक मेथड्स आफ् रिसर्च सर्च मेक शॉर्ट नोट्स फ्रॉम दिस इंटरनेट इंटरनेटली सर्च नोट्स मिट्टे इन फ्यूचर एग्जाम मदलो रिवाइज निम्हे अनुकूल आगते. थर्ड यूनिट इज कॉम्प्रिहेंशन कोट्टिरतक्कंत तो पैसेज अर्थमको अली केळिरतक्कंत तो क्वेश्चन के आंसर मडबेकु. सो देयर इज नो प्रॉपर सोर्स फॉर दिस सो इदक्के नीवु एनु माडबेकप्प अंद्रे प्रीवियस इयर क्वेश्चन पेपर्स अल्ली अथवा इंग्लिश कॉम्प्रिहेंशन अंत होड़ु इंटरनेट अल्ली सर्च माड़ी अदन्न नीवु प्रैक्टिस माड़िद्रे दैट इज इनफ. नेक्स्ट वन इज यूनिट 4 कम्युनिकेशन. सो इदन्न कूड़ा इंटरनेट इज दि प्रॉपर सोर्स अंत ना हेळबहुदु याकंद्रे नीवु कम्युनिकेशन अंत इंटरनेट अल्ली सर्च माड़ी वाट इज कम्युनिकेशन टाइप्स आफ कम्युनिकेशन देन वाट इज मास मीडिया टूल्स आफ मास मीडिया अथवा मीन आफ मास मीडिया इवने
ಇಂಟರ್ನೆಟಲ್ಲಿ ಸರ್ಚ್ ಮಾಡಿ, ಯು ಕ್ಯಾನ್ ಮೇಕ್ ಶಾರ್ಟ್ ನೋಟ್ಸ್ ಆ್ಯಂಡ್ ಯು ಕ್ಯಾನ್ ರಿವೈಸ್ ದೋಸ್ ಶಾರ್ಟ್ ನೋಟ್ಸ್ ಬಿಫೋರ್ ದಿ ಎಕ್ಸಾಮ್. ನೆಕ್ಸ್ಟ್ ಯೂನಿಟ್ 5 ಈಸ್ ಮೆಥಮೆಟಿಕಲ್ ರೀಸನಿಂಗ್ ಆ್ಯಂಡ್ ಆಪ್ಟಿಟ್ಯೂಡ್. ದೇರ್ ಈಸ್ ನೋ ನೀಡ್ ಟು ರೆಫರ್ ಎನಿ ಪರ್ಟಿಕ್ಯುಲರ್ ಬುಕ್ ಫಾರ್ ದಿಸ್. ಯು ಕ್ಯಾನ್ ಸಾಲ್ವ್ ಓಲ್ಡ್ ಕ್ವಶನ್ ಪೇಪರ್ಸ್. ಕೆಸೆಟ್ ಕಂಡಕ್ಟ್ ಮಾಡಿರ್ತಕ್ಕಂಥ ಸೆಟ್ ಎಕ್ಸಾಮ್ದು ಓಲ್ಡ್ ಕ್ವಶನ್ ಪೇಪರ್ಸಲ್ಲಿ ಬರ್ತಕ್ಕಂಥ ಮೆಥಮೆಟಿಕಲ್ ರೀಸನಿಂಗ್ ಮತ್ತು ಆಪ್ಟಿಟ್ಯೂಡ್ನ ಸಾಲ್ವ್ ಮಾಡಿ, ಪ್ಲಸ್ ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್ ನಡೆಸ್ತಕ್ಕಂಥ ಯಾವುದೇ ಎಕ್ಸಾಮ್ ಆಗಿರಲಿ, ಎಫ್ ಡಿ ಎ, ಎಸ್ ಡಿ ಎ, ಕೆ ಎ ಎಸ್, ಯಾವುದೇ ಎಕ್ಸಾಮ್ದಲ್ಲಿ ಕೊಟ್ಟಿರ್ತಕ್ಕಂಥ ಮೆಂಟಲ್ ಎಬಿಲಿಟಿ ಕ್ವಶನ್ಸ್ನ ನೀವು ಸಾಲ್ವ್ ಮಾಡಿದ್ರೆ ದಟ್ ಈಸ್ ಇನಫ್. ಆ್ಯಂಡ್ ಓನ್ಲಿ ಕೀ ಈಸ್ ಪ್ರ್ಯಾಕ್ಟೀಸ್. ಯು ಹ್ಯಾವ್ ಟು ಸಾಲ್ವ್ ಮೆನಿ ಮೋರ್ ಕ್ವಶನ್ಸ್, ದೆನ್ ಓನ್ಲಿ ಯು ಕ್ಯಾನ್ ಈಸಿಲಿ ಆನ್ಸರ್ ದಿ ಕ್ವಶನ್ ಆಸ್ಕ್ಡ್ ಇನ್ ದಟ್ ಎಕ್ಸಾಮ್. ನೆಕ್ಸ್ಟ್ ಇವನ್ ಲಾಜಿಕಲ್ ರೀಸನಿಂಗ್ ಆಲ್ಸೋ. ಹಿಯರ್ ಆಲ್ಸೋ ಓಲ್ಡ್ ಕ್ವಶನ್ ಪೇಪರ್ಸ್ ಆರ್ ಅವರ್ ಬೆಸ್ಟ್ ಫ್ರೆಂಡ್ಸ್. ಆ್ಯಂಡ್ ಪ್ರ್ಯಾಕ್ಟೀಸ್, ಪ್ರ್ಯಾಕ್ಟೀಸ್ ಈಸ್ ದಿ ಕೀ ಟು ಎಕ್ಸೆಲ್ ದಿ ಲಾಜಿಕಲ್ ರೀಸನಿಂಗ್ ಪಾರ್ಟ್ ಇನ್ ಸೆಟ್ ಎಕ್ಸಾಮ್. ಇವನ್ ಡಾಟಾ ಇಂಟರ್ಪ್ರಿಟೇಷನ್. ಸೊ ಡಾಟಾ ಇಂಟರ್ಪ್ರಿಟೇಷನ್ ಅಂದರೆ ಆಲ್ರೆಡಿ ಅಲ್ಲಿ ಡಾಟಾವನ್ನು ಡಾಟಾ ಕೊಟ್ಟಿರ್ತಾರಲ್ಲಿ, ಯಾವುದು ಚಾರ್ಟ್ ಆಗಲಿ, ನಂಬರ್ಸ್ ಅಲ್ಲಿ ಕೊಟ್ಟಿರ್ತಾರೆ, ಲೈಕ್ ಬಾರ್ ಚಾರ್ಟ್, ಹಿಸ್ಟೋಗ್ರಾಮ್, ಪೈ ಚಾರ್ಟ್, ಟೇಬಲ್ ಚಾರ್ಟ್ ಅಥವಾ ಈ ಲೈನ್ ಚಾರ್ಟ್, ಇದನ್ನು ಕೊಟ್ಟಿರ್ತಾರೆ ಆಲ್ರೆಡಿ. ಆ ಕೊಟ್ಟಿರ್ತಕ್ಕಂಥ ಡಾಟಾಲ್ಲಿ ನೋಡಿಕೊಂಡು ಕೇಳಿರ್ತಕ್ಕಂಥ ಕ್ವಶನ್ಗೆ ಆನ್ಸರ್ ಮಾಡಬೇಕು. ಸೊ ಇಲ್ಲಿ ಕೇಳಿರ್ತಕ್ಕಂಥ ಕ್ವಶನ್ ಈ ಡಾಟಾ ಬಿಟ್ಟು ಔಟ್ ಆಫ್ ದಿ ಡಾಟಾ ಕೇಳಿರಲ್ಲ. ಸೊ ಹಿಯರ್ ಆಲ್ಸೋ ಯು ಹ್ಯಾವ್ ಟು ಪ್ರ್ಯಾಕ್ಟೀಸ್, ಪ್ರ್ಯಾಕ್ಟೀಸ್ ಈಸ್ ದಿ ಕೀ. ನೆಕ್ಸ್ಟ್ ಒನ್ ಯೂನಿಟ್ 8, ಇನ್ಫಾರ್ಮೇಷನ್ ಆ್ಯಂಡ್ ಕಮ್ಯುನಿಕೇಷನ್ ಟೆಕ್ನಾಲಜಿ. ಸೊ ಹಿಯರ್ ಜನರಲ್ ಅಬ್ರಿವೇಷನ್ಸ್ ಆ್ಯಂಡ್ ಟರ್ಮಿನಾಲಜಿ. ಸೊ ಇಲ್ಲಿ ನೀವು ಇನ್ಫಾರ್ಮೇಷನ್ ಆ್ಯಂಡ್ ಕಮ್ಯುನಿಕೇಷನ್ ಟೆಕ್ನಾಲಜಿ ಅಂತ ಇಂಟರ್ನೆಟಲ್ಲಿ ಸರ್ಚ್ ಮಾಡಿದಾಗ, ಸೊ ಯಾವುದಾದ್ರೂ ಅಬ್ರಿವೇಷನ್ ಬರುತ್ತೆ, ಸೊ ಯಾವ್ಯಾವ ಅಬ್ರಿವೇಷನ್ ಬರ್ತಾವಲ್ಲ ಅವನ್ನೆಲ್ಲ ನೀವು ಒಂದು ನೋಟ್ಸ್ ಮಾಡಿಟ್ಕೊಂಡ್ರೆ, ಸೊ ಇದಂದರೆ ಈ ರೀತಿ ಅಬ್ರಿವೇಷನ್ನು ಎಕ್ಸ್ಪ್ಯಾಂಡ್ ಆಗುತ್ತೆ ಅಂತ ಹೇಳಿ ನೋಡಿದ್ರೆ, ಸೊ ಎಕ್ಸಾಮಲ್ಲಿ ನಿಮಗೆ ಅನುಕೂಲ ಆಗುತ್ತೆ. ಓಕೆ. ಸೊ ನೆಕ್ಸ್ಟ್ ಒನ್ ಈಸ್ ಬೇಸಿಕ್ ಕಂಪ್ಯೂಟರ್ ನಾಲೆಜ್ ಮೇಲ್ಗಡೆ ಇರತಕ್ಕಂಥ ವೀಡಿಯೋಸ್ನ ನೋಡಿದ್ರೆ ನಿಮಗೆ ಕಂಪ್ಯೂಟರ್ ಹೇಗೆ ವರ್ಕ್ ಆಗುತ್ತೆ, ಇನ್ಪುಟ್ ಔಟ್ಪುಟ್ ಡಿವೈಸ್ ಯಾವುದು, ಸೊ ಇದೆಲ್ಲ ನಿಮಗೆ ಈಸಿಯಾಗಿ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ದೆನ್ ಯು ಕ್ಯಾನ್ ರಿವಿಸಿಟ್ ದೋಸ್ ಪರ್ಟಿಕ್ಯುಲರ್ ವೀಡಿಯೋಸ್. ಓಕೆ. ಸೊ ನೆಕ್ಸ್ಟ್ ಒನ್ ಗೌರ್ಮೆಂಟ್ ಇನಿಷಿಯೇಟಿವ್ಸ್. ವಾಟ್ ಆರ್ ದಿ ಗೌರ್ಮೆಂಟ್ ಇನಿಷಿಯೇಟಿವ್ಸ್ ಟೇಕನ್ ಟು ಸೋ ಆ್ಯಸ್ ಟು ಎಜುಕೇಷನ್ ಆ್ಯಸ್ ಟು ರೀಚ್ ಎವ್ರಿ ಲರ್ನರ್. ಅಂದರೆ ಗೌರ್ಮೆಂಟ್ ಯಾವ್ಯಾವ ಇನಿಷಿಯೇಟಿವ್ಸ್ನ ರೀಸೆಂಟಾಗಿ ತೆಗೆದುಕೊಂಡಿದೆ ಅಂಥೇಳಿ ನ್ಯೂಸ್ನಲ್ಲಿರ್ತಕ್ಕಂಥ ಇನಿಷಿಯೇಟಿವ್ಸ್ನ ನೋಡಿ, ಅಥವಾ ಮಿನಿಸ್ಟ್ರಿ ಆಫ್ ಎಜುಕೇಷನ್ ವೆಬ್ಸೈಟಲ್ಲಿ ಸರ್ಚ್ ಮಾಡಿದಾಗ, ನಿಮಗೆ ವೆಬ್ಸೈಟ್ನ ವಿಸಿಟ್ ಮಾಡಿದ್ರೆ ಯು ವಿಲ್ ಕಮ್ ಟು ನೋ ವಾಟ್ ಆರ್ ದಿ ಇನಿಷಿಯೇಟಿವ್ಸ್. ಓಕೆ. ಸೊ ಅದರ ಬೇಸ್ ಮೇಲ್ಗಡೆ ಯು ಕ್ಯಾನ್ ಕಂಪ್ಲೀಟ್ ದಿಸ್ ಯೂನಿಟ್ 8. ನೆಕ್ಸ್ಟ್ ಒನ್ ಈಸ್ ಯೂನಿಟ್ 9, ಪೀಪಲ್ ಡೆವಲಪ್ಮೆಂಟ್ ಆ್ಯಂಡ್ ಎನ್ವಿರಾನ್ಮೆಂಟ್. ಸೊ ಬೆಸ್ಟ್ ಸೋರ್ಸ್ ರೀಸೆಂಟಾಗಿ ಪಬ್ಲಿಷ್ ಆಗಿರ್ತಕ್ಕಂಥ ಇಂಡಿಯಾ ಸ್ಟೇಟ್ ಆಫ್ ಫಾರೆಸ್ಟ್ ರಿಪೋರ್ಟ್ ಅಂಥೇಳಿ, ISFR. ಸೊ 2021ರಲ್ಲಿದ್ದರೆ 21ಕ್ಕೆ ಸಂಬಂಧಪಟ್ಟಾಗ ಪಬ್ಲಿಷ್ ಆಗಿರುತ್ತಲ್ಲ, ಅದನ್ನ ನೀವು ಜಸ್ಟ್ ಗ್ಲಾನ್ಸ್ ಆಗಿ ನೋಡೋದಿ ನೋಡಿ. ರೀಸೆಂಟ್ ನ್ಯೂಸ್ ವಿಚ್ ಈಸ್ ರಿಲೇಟೆಡ್ ಟು ಎನ್ವಿರಾನ್ಮೆಂಟ್ ಪ್ಲಸ್ ಪ್ಲ್ಯಾಂಟ್ಸ್ ಆ್ಯಂಡ್ ಎನಿಮಲ್ಸ್ ಇನ್ ನ್ಯೂಸ್ನ ನೀವು ಸರ್ಚ್ ಮಾಡಿ, ಅಥವಾ ನ್ಯೂಸ್ ಪೇಪರಲ್ಲಿ ಓದುವಾಗ ನ್ಯೂಸ್ ಪೇಪರ್ನಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ ಎಂಡೇಂಜರ್ಡ್ ಪ್ಲ್ಯಾಂಟ್, ಎಂಡೇಂಜರ್ಡ್ ಎನಿಮಲ್ಲು, IUCN ರೆಡ್ ಲಿಸ್ಟು. ಸೊ ಇದೆಲ್ಲ ನೀವೊಂದು ಶಾರ್ಟ್ ನೋಟ್ಸ್ನ ಮಾಡಿಕೊಂಡು ಅದನ್ನು ನೀವು ರಿವೈಸ್ ಮಾಡಬೇಕು ಎರಡು ಮೂರು ಸಾರಿ. ಮಾಡಿದಾಗ ನಿಮಗೆ ಈ ಯೂನಿಟಲ್ಲಿ ಈ ಯೂನಿಟಿಂದ ಕೇಳಿರ್ತಕ್ಕಂಥ ಕ್ವಶನ್ನ ಆನ್ಸರ್ ಮಾಡೋದಕ್ಕೆ ಈಸಿ ಆಗುತ್ತೆ. ಓಕೆ. ಯು ಕ್ಯಾನ್ ಸರ್ಚ್ ಇನ್ ಇಂಟರ್ನೆಟ್ ಕ್ಯೂಟೋ ಪ್ರೋಟೋಕಾಲ್. ಕ್ಯೂಟೋ ಪ್ರೋಟೋಕಾಲ್ ಅಥವಾ ರಿಯೋ ಸಮಿಟ್ ಅಂದರೆ ಏನು, ಮಾಂಟ್ರಿಯಲ್ ಪ್ರೋಟೋಕಾಲ್ ಅಂದರೆ ಏನು, ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್ ಅಂದರೆ ಏನು, ಜಸ್ಟ್ ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್ ಅಂತ ಇಂಟರ್ನೆಟಲ್ಲಿ ಸರ್ಚ್ ಮಾಡಿದಾಗ ಏನು ಬರುತ್ತೆ, ಅದರದ್ದು ಹೆಡ್ ಯಾರು, ಯಾರಿಂದ ಇನಿಷಿಯೇಟಿವ್ ಆಯಿತು, ಏನೇನು ಗೋಲ್ಸು ಅಂಥೇಳಿ ನೀವು ನೋಡ್ಕೊಂಡ್ರೆ ಎಕ್ಸಾಮಲ್ಲಿ ಯಾವುದೇ ಕ್ವಶನ್ ಕೇಳಿದ್ರು ISAಗೆ ಸಂಬಂಧಪಟ್ಟಂಗೆ ಯು ಕ್ಯಾನ್ ಈಸಿಲಿ ಆನ್ಸರ್. ಸೊ ದಿಸ್ ಒನ್ ಎನ್ವಿರಾನ್ಮೆಂಟಲ್ ಪ್ರೊಟೆಕ್ಷನ್ ಆ್ಯಕ್ಟ್ 1986. ಸೊ ಇವು ಶೆಡ್ಯೂಲ್ ಬರ್ತಾವಲ್ಲ, ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆ್ಯಕ್ಟಲ್ಲಿ ಶೆಡ್ಯೂಲ್ 1, 2, 3,
ಆ ಶೆಡ್ಯೂಲಲ್ಲಿ ಇರ್ತಕ್ಕಂಥ ಪ್ರಾಣಿಗಳು ಯಾವುವು, ಅದ್ರ ಪ್ರೊವಿಷನ್ಸ್ ಏನು, ಶೆಡ್ಯೂಲ್ ಒಂದು ಅಂದರೆ ಏನು, ಅಲ್ಲಿರ್ತಕ್ಕಂಥ ಪ್ರಾಣಿ ಅಥವಾ ಗಿಡಗಳ ಬಗ್ಗೆ ಏನು ಹೇಳಿದ್ದಾರೆ, ಶೆಡ್ಯೂಲ್ ಟೂ, ಶೆಡ್ಯೂಲ್ ತ್ರೀ ಈ ರೀತಿ ಇದಲ್ವಾ. ಸೊ ಅದನ್ನು ನೀವು ಜಸ್ಟ್ ಇಂಟರ್ನೆಟಲ್ಲಿ ಸರ್ಚ್ ಮಾಡಿ ನೋಟ್ಸ್ ಮಾಡಿಟ್ಕೊಂಡು ಓದಿದ್ರೆ ದಟ್ ಈಸ್ ಇನಫ್. ಲಾಸ್ಟ್ ಯೂನಿಟ್ ಈಸ್ ಹೈಯರ್ ಎಜುಕೇಷನ್ ಸಿಸ್ಟಮ್, ಇಲ್ಲಿ ಇನ್ಸ್ಟಿಟ್ಯೂಷನ್ ಆಫ್ ಹೈಯರ್ ಲರ್ನಿಂಗ್ ಅಂತೇಳಿ. ಇದಕ್ಕೆ ನೀವು ಮಿನಿಸ್ಟ್ರಿ ಆಫ್ ಎಜುಕೇಷನ್ ವೆಬ್ಸೈಟ್ನ ವಿಸಿಟ್ ಮಾಡಿ. ಸೊ ಅಲ್ಲಿ ಕೊಟ್ಟಿರ್ತಾರೆ ಏನಂತ ಕೊಟ್ಟಿರ್ತಾರೆ, ಇನ್ಸ್ಟಿಟ್ಯೂಟ್ಸ್ ಆಫ್ ನ್ಯಾಷನಲ್ ಇಂಪಾರ್ಟೆನ್ಸ್, ಸೆಂಟ್ರಲ್ ಯೂನಿವರ್ಸಿಟಿ ಯಾವುವು. ಸೊ ಇಲ್ಲಿ ನಿಮ್ಗೆ ಜಸ್ಟ್ ಒಂದು ಐಡಿಯಾ ಇರಬೇಕು, ಸೆಂಟ್ರಲ್ ಯೂನಿವರ್ಸಿಟೀಸು, ಇನ್ಸ್ಟಿಟ್ಯೂಟ್ ಆಫ್ ನ್ಯಾಷನಲ್ ಇಂಪಾರ್ಟೆನ್ಸ್ ಅಂದರೆ ಏನು. ಓಕೆ, ಸೊ ಇಲ್ಲಿ ಮಿನಿಸ್ಟ್ರಿ ಆಫ್ ಹೈಯರ್ ಎಜುಕೇಷನ್ ವೆಬ್ಸೈಟ್ನ ವಿಸಿಟ್ ಮಾಡಿ, ಜಸ್ಟ್ ಸಿ ವಾಟ್ ಆರ್ ದಿ ಕಂಟೆಂಟ್ಸ್ ಗಿವನ್ ಇನ್ ದ್ಯಾಟ್ ವೆಬ್ಸೈಟ್. ಓಕೆ, ನೆಕ್ಸ್ಟ್ ಒನ್ ಈಸ್ ಅಸೋಸಿಯೇಷನ್ ಆಫ್ ಇಂಡಿಯನ್ ಯೂನಿವರ್ಸಿಟೀಸ್, ಇದರದ್ದು ಫಂಕ್ಷನ್ ಏನು ಮೇನು. ಸೊ ಜಸ್ಟ್ ಅಸೋಸಿಯೇಷನ್ ಆಫ್ ಇಂಡಿಯನ್ ಯೂನಿವರ್ಸಿಟೀಸ್ ಅಂಥೇಳಿ ಇಂಟರ್ನೆಟಲ್ಲಿ ಸರ್ಚ್ ಮಾಡಿ, ವಾಟ್ ಆರ್ ದಿ ಫಂಕ್ಷನ್ಸ್ ಕಂಡಕ್ಟೆಡ್ ಆರ್ ಕ್ಯಾರಿಡ್ ಔಟ್ ಬೈ AIU, ಮತ್ತು ಅದರಿಂದ ಬರ್ತಕ್ಕಂಥ ರಿಪೋರ್ಟ್ಸು ಅಥವಾ ಪಬ್ಲಿಕೇಷನ್ಸ್ನು ನೀವು AIU ಅಂಥೇಳಿ ನಿಮ್ಮದೇ ಸ್ವಂತ ನೋಟ್ಸ್ ಮಾಡ್ತಿರ್ತೀರಲ್ಲ ಅಲ್ಲಿ AIU ಅಂತ ಬರೋದು. ಸೊ ಅದು ಯಾವಾಗ ಫಾರ್ಮ್ ಆಯಿತು, ಏನದು, ಅದರದ್ದು ಫಂಕ್ಷನ್ಸ್ ಏನು, ಯಾವುದಾದ್ರೂ ಪಬ್ಲಿಕೇಷನ್ ಇದೆಯಾ ಅದರದ್ದು ಅಂಥೇಳಿ ಒಂದು ಎರಡು ಪೇಜಲ್ಲಿ ನೋಟ್ಸ್ ಮಾಡಿಟ್ಕೊಂಡ್ರೆ ಬಿಫೋರ್ ದಿ ಎಕ್ಸಾಮ್ ರಿವೈಸ್ ಮಾಡಿದ್ರೆ ಯು ಕ್ಯಾನ್ ಈಸಿಲಿ ಸ್ಕೋರ್ ಮೋರ್ ಮಾರ್ಕ್ಸ್ ಫ್ರಾಮ್ ದಿಸ್ ಯೂನಿಟ್. ಸೊ ನೆಕ್ಸ್ಟ್ ಒನ್, ಜಸ್ಟ್ ಸರ್ಚ್ AICTE ICHR ಅಂದರೆ UGC ಯೂನಿವರ್ಸಿಟಿ ಗ್ರ್ಯಾಂಟ್ಸ್ ಕಮಿಷನ್, HECI ಅಂದರೆ ಹೈಯರ್ ಎಜುಕೇಷನ್ ಕೌನ್ಸಿಲ್ ಆಫ್ ಇಂಡಿಯಾ. ಸೊ ಈಗ UGC AICTEನ ಮರ್ಜ್ ಮಾಡಿ HECI ಅಂತ ಮಾಡ್ತಾಯಿದ್ದಾರೆ. ಸೊ ನ್ಯಾಕ್ ಅಂದರೆ ಏನು, ನ್ಯಾಕ್ ಅಂದರೆ ಕೇಂದ್ರ ಕಚೇರಿಯಲ್ಲಿದೆ ಹೆಡ್ ಕ್ವಾರ್ಟರ್ಸು. ಓಕೆ, ಅದರ ಡೈರೆಕ್ಟರ್ ಯಾರು, ಇದೆಲ್ಲ ನೀವು ಅಪ್ಡೇಟ್ ಮಾಡ್ಕೊಳ್ಬೇಕು ನಿಮ್ಮ ನೋಟ್ಸಲ್ಲಿ. ಸೊ ಇಫ್ ಯು ರೀಡ್ ಬೇಸ್ಡ್ ಆನ್ ದಿಸ್ ಯು ಕ್ಯಾನ್ ಸ್ಕೋರ್ ಮೋರ್ ಮಾರ್ಕ್ಸ್. ಓಕೆ, ಸೊ ದಿಸ್ ವಾಸ್ ದಿ ಅಪ್ರೋಚ್ ವಿಚ್ ವಾಸ್ ಡನ್ ಬೈ ಮೀ, ಅಂದರೆ ನಾನು ಓದಿದ್ದು ಇದೇ ರೀತಿ ಓದಿದೆ. ಸೊ ಇಟ್ ಹೆಲ್ಪ್ಡ್ ಇನ್ ಕ್ವಾಲಿಫೈಯಿಂಗ್ ದಿ ಸೆಟ್ ಎಕ್ಸಾಮ್. ಓಕೆ, ದಿಸ್ ಈಸ್ ದಿ ಒನ್ ಆಫ್ ದಿ ಅಪ್ರೋಚ್. ಓಕೆ, ನೋ ನೀಡ್ ಟು ಕ್ಯಾರಿ, ನೋ ನೀಡ್ ಟು ಫಾಲೋ ದಿ ಸೇಮ್ ಅಪ್ರೋಚ್ ಇಂಡಿವಿಜುವಲ್, ಅಂದರೆ ನಿಮಗೆ ಅನುಕೂಲ ಆಗ್ತಕ್ಕಂಥ ಅಪ್ರೋಚ್ನ ಅಥವಾ ಸ್ಟ್ರಾಟಜಿನ ನೀವು ಫಾಲೋ ಮಾಡಿ. ಬಟ್ ದಿಸ್ ಕನ್ಸಿಡರ್ ದಿಸ್ ಆ್ಯಸ್ ಎ ಮಾಡಲ್. ಓಕೆ, ಐ ಹೋಪ್ ದಿಸ್ ವಿಡಿಯೋ ವಾಸ್ ಯೂಸ್ಫುಲ್. ಓಕೆ, ಇಫ್ ಯು ಫೌಂಡ್ ದಿಸ್ ವಿಡಿಯೋ ಟು ಬಿ ಯೂಸ್ಫುಲ್, ಕ್ಯಾನ್ ಶೇರ್ ವಿತ್ ಯುವರ್ ಫ್ರೆಂಡ್ಸ್ ಹೂ ಈಸ್ ಸ್ಟಡಿಂಗ್ ಫಾರ್ UGC ನೆಟ್ ಆ್ಯಂಡ್ ಕರ್ನಾಟಕ ಸ್ಟೇಟ್ ಎಲಿಜಿಬಿಲಿಟಿ ಟೆಸ್ಟ್. ಆ್ಯಂಡ್ ಡೋಂಟ್ ಫಾರ್ಗೆಟ್ ಟು ಲೈಕ್ ಆ್ಯಂಡ್ ಸಬ್ಸ್ಕ್ರಿಪ್ಷನ್ ಈಸ್ ಫ್ರೀ. ಸಬ್ಸ್ಕ್ರೈಬ್ ಟು ದಿಸ್ ಚಾನಲ್. ಆಯ್ ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ವಿಡಿಯೋ. ಹ್ಯಾವ್ ಎ ನೈಸ್ ಡೇ.